ಕಲ್ಯಾಣ ನಾಡು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ನುಡಿಸಿರಿ ಟ್ರಸ್ಟ್ ವತಿಯಿಂದ ಹಾಗೂ ಶಹಾಪುರ ತಾಲೂಕು ಪ್ರಾಥಮಿಕ ಹಾಗೂ ಪ್ರೌಢ ಸಹಶಿಕ್ಷಕರ ಸಂಘದ ಆಯೋಗದಲ್ಲಿ ಶಿಕ್ಷಕರ ದಿನೋತ್ಸವ ಹಾಗೂ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ 50 ಶಿಕ್ಷಕರಿಗೆ ಆದರ್ಶ ಶಿಕ್ಷಕ ಪ್ರಶಸ್ತಿ ಪುರಸ್ಕಾರ ನೀಡಿ ವಿಶೇಷ ಸನ್ಮಾನ ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶರಣಬಸಪ್ಪಗೌಡ ದರ್ಶನಾಪುರ್ ಶಿಕ್ಷಕರು ಒಂದು ಬಹುದೊಡ್ಡ ದೇವಾಲಯವಿದ್ದಂತೆ ದೇವಾಲಯದಲ್ಲಿ ಭಕ್ತರಿಗೆ ಇತನುಡಿ ಒಳ್ಳೆಯ ಸಂಸ್ಕಾರ ಮನೋಭಾವನೆ ಮೂಡಿಸುವ ಶಕ್ತಿಯನ್ನ ಶಿಕ್ಷಕರಿಗೆ ಕೊಟ್ಟಿದ್ದಾರೆ ಪರಮಪೂಜ್ಯ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು ಆದ ಶಿಕ್ಷಕರು ಬಹುದೊಡ್ಡ ಕೊಡುಗೆಯಾಗಿದ್ದಾರೆ ಕೋವಿಡ್ ನಿಂದ ಮೃತಪಟ್ಟ ಶಿಕ್ಷಕರ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವುದರ ಜೊತೆಗೆ ಮಗುವಿನ ಲಾಲನೆ ಪಾಲನೆ ಮಾಡುತ್ತೇವೆ ಎಂದು ಟಿವಿ 12 ಕನ್ನಡ ವಾಹಿನಿಗೆ ತಿಳಿಸಿದರು ಇಂದು ಶಹಾಪುರದಲ್ಲಿ ನಮ್ಮ ಕಲ್ಯಾಣ ನಾಡು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ನುಡಿಸಿರಿ ಟ್ರಸ್ಟ್ ಅಗೇಣದೊಡ್ಡಿ ಅವರ ವತಿಯಿಂದ ಸುಮಾರು 50 ಜನಗಳಿಗೆ ಆದರ್ಶ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ ಮಾಡಬೇಕು ಅಂತ ತಿಳ್ಕೊಂಡು ಏಕೆಂದ ಕೇಳಿದ್ರೆ ಎಲ್ಲರನ್ನು ಸರ್ಕಾರ ಗುರುತಿಸಲಿಕ್ಕೆ ಆಗೋದಿಲ್ಲ ಎಲೆಮರೆಯ ಕಾಯಿಯಂತೆ ಕೆಲವು ಶಿಕ್ಷಕರು ಉಳಿದಿರುತ್ತಾರೆ ಅಂತವರನ್ನು ಗುರುತಿಸಿ ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡುತ್ತಾ ಬಂದಿದ್ದೇವೆ ಸುಮಾರು ದುಡಿದಿರತಕ್ಕಂತ ಕೆಲವು ಶಿಕ್ಷಕರು ಆದರ್ಶವಾಗಿ ಕ್ರಿಯಾಶೀಲವಾಗಿ ದಕ್ಷವಾಗಿ ಪ್ರಾಮಾಣಿಕವಾಗಿ ಮಕ್ಕಳ ಸೇವೆ ಮಾಡಿರತಕ್ಕಂತ ಕೆಲವು ಶಿಕ್ಷಕರನ್ನು ಇವತ್ತು ಹುಡುಕಿಯಾಡಿ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸೋದು ಬೇಡ ನಾವೇ ಅವರನ್ನು ಹುಡುಕಿ ಉತ್ತಮವಾಗಿರತಕ್ಕಂತ ಶಿಕ್ಷಕರನ್ನು ನಾವು ಅವರಿಗೆ ಕರೆಸಿ ಇವತ್ತು ಗೌರವ ಮಾಡಿರತಕ್ಕಂತದ್ದು ಟ್ರಸ್ಟಿಗೂ ಮತ್ತು ನಮಗೂ ಬಹಳ ಸಂತೋಷ ಆಗಿದೆ ಅಂತಕಂತ ಮಾತನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ ಮಲ್ಲಿಕಾರ್ಜುನ್ ಮಳಕೇರಿ ಟಿವಿ 12 ಕನ್ನಡ ಶಹಾಪುರ ಟಿವಿ 12 ಕನ್ನಡ ಇದು ಕನ್ನಡಿಗರ ಧ್ವನಿ